ಏನಾಯಿತು ಏನಾಯಿತು ನಿನ್ನ ಶಪಥ? ಮರೆತೆಯ ಮರೆತೇ ಬಿಟ್ಟೆಯ? ಅಂದು ನೀನು ನಿನ್ನ ಸಹೋದರರಿಗೆ ಮಾಡಿದ ಪ್ರತಿಜ್ಞೆಯನ್ನು ಮರೆತೆಯ? ಮರೆತೇ ಬಿಟ್ಟೆಯ? ಹಾಗೊಂದು ವೇಳೆ ದುರ್ಯೋಧನನ ಅನ್ನಕ್ಕೆ ಮರುಳಾಗಿ ನೀನು ಮಾಡಿದ ಪ್ರತಿಜ್ಞೆಯನ್ನು ಮರೆತೆಯಾದರೆ ಆ ನಿನ್ನ ಸಹೋದರರ ಆತ್ಮಗಳು ಭೂತ ಪ್ರೇತ ಪಿಶಾಚಿಗಳಾಗಿ ನಿನ್ನನ್ನು ಹಿಂಸಿಸುವವು. ಅಲ್ಲಿ ನೋಡು ಶಕುನಿ, ನಿನ್ನ ಸಹೋದರರ ಆರ್ತನಾದಗಳನ್ನು ಕೇಳು, ಆಲಿಸು. ಏನಿ ಸೌಬಲ ರಾಜ ಶಕುನಿಯ ಆಶ್ವಾಸನೆಗಳನ್ನು ಅಲ್ಲಗಳೆಯುತ್ತಿರುವ ಆದಮ್ಮ ಮಲ್ಲುಗಳೇ ಸಾಕು. ಏನಿ ಕುಕ್ಷಿ ಬಗೆವ ಕುವಕ ಖಂಡದ ಅಣಕದ ಕರ್ಕಸದ ಕೇಕೆ, ಏನಿ ಪ್ರಳಯೋಗ್ನಿ ಜ್ವಾಲೆಯನ್ನ ಪ್ರಚೋದನೆಗೈತಿರುವ ಪ್ರಚಂಡ ಮಾರ್ಗದ ತಾಂಡವ ನೃತ್ಯ. ಅಖಂಡ ಭರತ ಖಂಡಕ್ಕೆ ಕುವಕ ಕುಟಿಲತೆಯ ಪ್ರವೀಣ, ಮಾತ್ಸರ್ಯದ ಮಹಾನಿಪುಣ, ಕಪಟ ದ್ಯೂತ್ಯ ವಿದ್ಯಾ ವಿಶಾರದನಾದ ಈ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ಓ ನನ್ನ ವಂಶಕ್ಕೆ ಕಾರಣಕರ್ತನಾದ ಧೂರ್ತ, ದುರ್ಜಾತ, ದುರ್ಮತ್ತ, ದುರುಳ ದುರ್ಯೋಧನನೇ ಕೇಳಿ ಅಂದು ನಿರಪರಾಧಿಗಳು ಗಾಂಧಾರ ವಂಶೋದ್ಧಾರಕರು ಆದ ನನ್ನ 99 ಮಂದಿ ಸಹೋದರರೊಡನೆ ನನ್ನನ್ನು, ನನ್ನ ಜನ್ಮದಾತನನ್ನು ನಿನ್ನ ಕವಿದ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ಕೊಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಯನ್ನು ನೆನೆಸಿಕೊಂಡರೆ ಅಬ್ಬಾ ಅಬ್ಬಬ್ಬಾ, ಕೋಟಿ ಕದಾರಿಗಳು ಈಗಲೂ ನನ್ನ ಗುಂಡಿಗೆಗೆ ನಾಟಿ ನನ್ನ ಗುಂಡಿಗೆ ಸಿಡಿದಂತಾಗುವುದು ಕೌರವ, ಸಿಡಿದಂತಾಗುವುದು. ಹೇ ಪಾಪಿ ಕೌರವ, ಅಂದು ನೀನು ನಮಗೆ ನೀಡುತ್ತಿದ್ದ ಒಂದು ಅನ್ನ, ಒಂದು ಉಳಿಲು ನೀರಿನಿಂದ ನಮ್ಮಗಳ ಕುಕ್ಷಿ ಬಾಧೆಯೋ ನೀಗುತ್ತಿರಲಿಲ್ಲ. ನಮ್ಮಗಳ ಕುಕ್ಷಿ ಬಾಧೆಯೋ ನೀಗುತ್ತಿರಲಿಲ್ಲ ಕೌರವ. ಅಂದೆ ಆ ನನ್ನ ಹತಭಾಗ್ಯ ಸಹೋದರರೆಲ್ಲರೂ ನನ್ನ ತಂದೆಯ ಸಮ್ಮುಖದಲ್ಲಿ ಸಮವಾಗಿ ನಿರ್ಧರಿಸಿ ಆ ಇಡೀ ಅನ್ನ ಒಂದೊಳೆ ನೀರನ್ನು ಈ
ಪಾಪಿ ಶಕುನಿಗೆತ್ತು ನನ್ನ ದೇಹದಲ್ಲಿ ಉಸಿರು ಬರ್ತದಂತೆ ಮಾಡಿ ಅವರೆಲ್ಲರೂ ಉಪವಾಸ ಮಾಡುತ್ತಾ ಅನ್ನ ಸೇಡು ಎಂದು ಒಬ್ಬೊಬ್ಬರಾಗಿಯೇ ಹತರಾದರು. ಬೇಡಿ ನನ್ನ ಹಳಬೇಡಿರೋ ಎಲ್ಲ ಹತಭಾಗ್ಯ ಸಹೋದರರೇ, ಉಳಿದಿರುವೆನು ನಿಮಗಾಗಿ ನಿಮಗಾಗಿ. ಹೊಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಹಳಬೇಡಿರೋ ಎಲ್ಲ ಹತಭಾಗ್ಯ ಸಹೋದರರೇ, ಉಳಿದಿರುವೆನು ನಿಮಗಾಗಿ ನಿಮ್ಮ ಹಿತಕ್ಕಾಗಿ. ಹಳಬೇಡಿರೋ ಎಲ್ಲ ಹತಭಾಗ್ಯ ಸಹೋದರರೇ, ಉಳಿದಿರುವೆನು ನಿಮಗಾಗಿ ನಿಮ್ಮ ಹಿತಕ್ಕಾಗಿ. ಹೊಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಹೊಳಬೇಡಿರಿ. ದುರ್ಯೋಧನ ಮಾಡಿದ ಮೋಸಕ್ಕೆ ಸಹೋದರರೇ, ದುರ್ಯೋಧನ ಮಾಡಿದ ಮೋಸಕ್ಕೆ ಹೃದಯ ಸಂತಾಪವು ಕುದಿಯುತ್ತಲಿರುವುದು. ಹೃದಯ ಸಂತಾಪವು ಕುದಿಯುತ್ತಲಿರುವುದು. ಹೊಳಬೇಡಿರೋ ಎಲ್ಲ ವೀರ ಸಹೋದರರೇ, ಉಳಿದಿರುವೆನು ನಿಮಗಾಗಿ ನಿಮ್ಮ ಹಿತಕ್ಕಾಗಿ. ಹೊಳಬೇಡಿ ನನ್ನ ಹತಭಾಗ್ಯ ಸಹೋದರರೇ. ಸಮಯವ ಸಾಧಿಸಿ ಶತ್ರು ಸುಯೋಧನನ ಸಮಯವ ಸಾಧಿಸಿ ಶತ್ರು ಸುಯೋಧನನ ಶತಸೋಧರರನು ಹತ ಮಾಡಿಸುವೆನು. ಕೌರವ ಶತಸೋಧರರನು ಹತ ಮಾಡಿಸುವೆನು. ಹೊಳಬೇಡಿರೋ ಎಲ್ಲ ವೀರ ಸಹೋದರರೇ, ಉಳಿದಿರುವೆನು ನಿಮಗಾಗಿ ನಿಮ್ಮ ಹಿತಕ್ಕಾಗಿ. ಹೊಳಬೇಡಿ ನನ್ನ ಹತಭಾಗ್ಯ
ಕ್ಷಮಿಸಬಹುದು. ಕೆರಳಿಸಿ ಪಾಂಡವರ ಕೌರವ ಯೋಧರ ಕೌರವ ಕೆರಳಿಸಿ ಪಾಂಡವರ ಕೌರವ ಯೋಧರ ನರಕಳ ಪರಮನೋ ಧರಣಿಗೊರಳಿಸುವೆನೋ. ನರಕಳ ಪರಮನೋ ಧರಣಿಗೊರಳಿಸುವೆ. ಅಲ್ಲಬೇಡಿರೋ ಎನ್ನ ವೀರ ಸಹೋದರರೇ, ಉಳಿದಿರುವೆನು ನಾ ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಸೋದರರೇ ಸೋದರರೇ ಸಹೋದರರೇ, ಒಳಬೇಡಿ ನನ್ನ ಹತಭಾಗ್ಯ ಸಹೋದರನೇ, ಒಳಬೇಡಿ. ಅವರ ಮೃತದೇಹಗಳ ಸ್ಥಿರ ಶೂನ್ಯ ದೃಷ್ಟಿಯು ಈಗಲೂ ನನ್ನ ಸ್ತುತಿಪಟಲದಿಂದಳಿಯದೆ, ನಿರಂತರ ಕುಟುಕುತನದಿಂದ, ಭಯಂಕರ ಬಡಬಾಗ್ನಿಯಿಂದ ಬೆಂದು ಕುಂದಿ ಕುಂದಿ ಕೃಶವಾಗಿರುವ ಈ ನನ್ನ ದೇಹವನ್ನು ಅಣುವಾಗಿ ಚಿತ್ರ ವಿಚಿತ್ರವಾಗಿ ತುಂಡರಿಸಿ ನೋಡಿದರು. ರಕ್ತಕ್ಕೆ ರಕ್ತ, ಸೇಡಿಗೆ ಸೇಡು, ಪ್ರತೀಕಾರಕ್ಕೆ ಪ್ರತೀಕಾರವೆಂಬ ಮತ್ಸರಿರ ಹೊರತಾಗಿ ಮತ್ತಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿಲ್ಲ. ದುರ್ಯೋಧನ, ಈ ನನ್ನ ದೇಹದಲ್ಲಿ ಒಲಿಯಲು ಸಾಧ್ಯವಿಲ್ಲ. ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ದುರುಳನಾಗಿ ಮೆರೆಯುತ್ತಿರುವ ದುರುಳ ದುರ್ಯೋಧನನೇ ಕೇಳು. ನನ್ನ ಗಾಂಧಾರ ವಂಶಕ್ಕೆ ಕಾರಣಕರ್ತನಾದ ಗುರುಕುಲ ಕೀಟವೇ ಕೇಳು. ಕರುಣೆ ಕರುಣೆ ತೋರಿದ ಸೋದರ ಮಾವನ ಹೃದಯವನ್ನೇ ಕೆಣಕಿ ಕಠೋರ ಸತ್ವವನ್ನಾಗಿಸಿದ ಕುರುಕುಲ ಕುಂದಿಯೇ ಕೇಳೋ. ನಾನು ಸಹ ನಿನ್ನಂತೆಯೇ ನನ್ನ 99 ಮಂದಿ ಸಹೋದರರ ಗುಡಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿಕೊಂಡು ಸಮಸ್ತ ಸಾಮಂತ ರಾಜರುಗಳಿಂದ ಒಲಿಸಿಕೊಳ್ಳುತ್ತಾ ರತ್ನ ಸಿಂಹಾಸನದಲ್ಲಿ ಕುಳಿತು ರಾಜ ರಾಜ ಮಾರ್ಕಂಡ ಧ್ವಜ ಶಕುನಿ ಮಹಾರಾಜ್ ಕೆ ಬಹುಪರಾಕ್ ಬಹುಪರಾಕ್ ಬಹುಪರಾಕ್. ಸಹೋದರರೇ, ಮಹಾಮಂತ್ರಿಗಳೇ, ಸಾಮಂತ ರಾಜ್ಯರೇ, ಸೈನ್ಯಾಧ್ಯಕ್ಷರೇ, ಯಾರಲ್ಲಿ ನಡೆಯಲಿ ಸೋಬಲ ರಾಜನ ಒಡ್ಡೋಲಗದಲ್ಲಿ ರಾಜ ನರ್ತನ ಎಂದು ವಿಜಯ ಸಾಮ್ರಾಟನಾಗಿ ಮೆರೆಯಬಹುದಾಗಿತ್ತು. ಆದರೆ ಆಸೆ ಆಕಾಂಕ್ಷೆಗಳೆಲ್ಲವೂ
ಗಾಳಿ ಗೋಪುರವಾಯಿತು ಕೌರವ. ಗಾಳಿ ಗೋಪುರವಾಯಿತು. ಚಿಂತೆ ಇಲ್ಲ ಏ ಕೌರವ, ಚಿಂತೆ ಇಲ್ಲ. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು? ಗತಸ್ಮರಣೆಯಿಂದ ಭವಿಷ್ಯವು ಆಲಸ್ಯವಾಗುವುದೆಂಬ ಹಿರಿಯರ ನಾಣ್ಣುಡಿಗಳನ್ನು ಅನುಸರಿಸಿ ಅಂತೆಯೇ ನಾನು ನಿನ್ನಲ್ಲಿ ಸೇರಿ ನಿನ್ನನ್ನ ಅಡಿಗಡಿಗೂ ಅಡ್ಡಗಟ್ಟಿ ಅಡ್ಡ ದಾರಿಯಲ್ಲೇ ನಡೆಸಿದನು. ಇನ್ನು ಮುಂದೆ ನಿನ್ನ ರಾಜ್ಯದಲ್ಲಿ ಅಶಾಂತಿಯ ಬಿರುಗಾಳಿ ನೆಬ್ಬಿಸಿ ನಿನ್ನ ಆಸ್ತಿನಾವತಿಯ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲೇ ಮುಳುಗಿಸುವನು. ರಕ್ತದ ಕೋಡಿಯಲ್ಲೇ ಮುಳುಗಿಸಿ ನಿನ್ನ 99 ಮಂದಿ ಸೋದರರ ಚಿನ್ನ ಮುಂಡಗಳಿಂದ ನರಕದಲ್ಲಿ ನಿರಾಂಜನ ಮಾಡಿ ನಿನ್ನ ಬಂಧು ಮಿತ್ರ ಸಮೇತ ನಿನ್ನ ವಂಶವು ಸಂಪೂರ್ಣವಾಗಿ ನಾಶವಾಗುವುದನ್ನು ಅಷ್ಟು ಮಾತ್ರವಲ್ಲ ಕೌರವ, ಅಷ್ಟು ಮಾತ್ರವಲ್ಲ, ನಿನ್ನ ಸತಿ ಭಾನುಮತಿಯು ಮುಂಡೆಯ ಹೋಗಿ ಮಂಡೆಗೆ ತರಿ ನಿನ್ನ ಚಿನ್ನ ಮುಂಡದ ಮೇಲೆ ಬಿದ್ದು ಗೋಳಾಡುವುದನ್ನ ಈ ನನ್ನ ಕಣ್ಣಾರೆ ಕಾಣುವೆನು, ಕಣ್ಣಾರೆ ಕಂಡು ಸಂತೋಷ ಪಡುವೆನು. ಅಲ್ಲಿಯವರೆಗೂ ಕಪಟ ದ್ಯೂತ್ಯ ವಿಶ್ವವಿದ್ಯಾ ವಿಶಾರದನಾದ ಈ ಶಕುನಿಗೆ ಎಲ್ಲಿದೆ ಶಾಂತಿ, ಎಲ್ಲಿದೆ ನೆಮ್ಮದಿ, ಎಲ್ಲಿಯ ವಿಶ್ರಾಂತಿ? ರಾಜ್ಯ ಧೂಳಿಗೈಯುವೆ ನಿನ್ನ ದುರಭಿಮಾನದ ದುಗುಡವ, ಸೂರಗೊಳ್ಳುವೆ ನಿನ್ನ ಪುತಸುತರ ಶಿರವ, ಗಾರುಗೊಳಿಸಿ ಗರ್ವ ಮುರಿಸಿ ಸರ್ವನಾಶವ ಗೈವೆ, ಸರ್ವನಾಶವ ಗೈವೆ. ರಾಜ್ಯ ಕೌರವ, ರಾಜ್ಯ ನನ್ನ ವಸವು ಎಂದು ಕನಸು ಕಾಣುವೆಯ, ಶತ್ರುವೆನಿಸಿ ಸುತರ ಕೊಲ್ಲಿಸಿ ಮೂಢನಾಗುವೆಯ, ಇಲ್ಲ ಮೂರ್ಖನಾಗುವೆಯ ಕೌರವ. ವಸವು ಎಂದು ಕನಸು ಕಾಣೆಯ, ನೀ ಶತ್ರುವೆನಿಸಿ ಸುತರ ಕೊಲ್ಲಿಸಿ ಮೋಢನಾಗುವೆಯ, ಇಲ್ಲ ಮೋಢನಾಗುವೆಯ ಕೌರವ. ನಂಬುವುದೆಲ್ಲ ನಡೆಯುವುದೆಂಬುದು ನಿನ್ನಯ ಅಭಿಮತವೋ,
ಕೌರವ ನಂಬುವುದೆಲ್ಲ ನಡೆಯುವುದೆಂಬುದು ನಿನ್ನಯ ಅತಿಮತವೋ ಅತಿಯಾಸೆ ಗತಿಗೇಡು ಎಂಬ ಗಾದೆಯ ತಿಳಿಯಯ್ಯ ಕೌರವ ಅತಿಯಾಸೆ ಗತಿಗೇಡು ಎಂಬ ಗಾದೆಯ ತಿಳಿಯಯ್ಯ ಅಂದಿನ ಆಮೋದ ಇದು ಇಂದಿನ ಕುಂದಾಶ ಕೌರವ ಅಂದಿನ ಆಮೋಸ ಇದು ಇಂದಿನ ಕುಂದಾಶ ಇದುವೇ ನಿಜವು ಕೇಳಯ್ಯ ಕೌರವ ರಾಜ್ಯ ನನ್ನ ಹೊಸವು ಎಂದು ಕನಸು ಕಾಣಲಿಲ್ಲ ಶತ್ರುವೆನಿಸಿ ಸುತರ ಕಲ್ಲಿಸಿ ಮೋದನಾಗುವೆಯ ಇಲ್ಲ ಮೂರ್ಖನಾಗುವೆಯ ನೀನು ಮೋದನಾಗುವೆಯ ದುರ್ಯೋಧನ ಏ ಕೌರವ ಇನ್ನು ಮುಂದೆ ಈ ರಾಜ್ಯದಲ್ಲಿ ಅಶಾಂತಿಯನ್ನು ಬಿರುಗಾಳಿ ಎಬ್ಬಿಸಿದಾಗಿದೆ ನರಕದ ಮಾರ್ಗಕ್ಕಿಂತ ನಿನಗೆ ನರಕದ ಮಾರ್ಗವನ್ನೇ ಇಡಿಸುವೆ ನರಕದ ಮಾರ್ಗವನ್ನೇ ಇಡಿಸುವೆ ನರಕದ ಮಾರ್ಗ ನಿನಗೆ ನಿನಗೆ ಎಂಬ ಆರ್ದುಕ್ತಿಯನ್ನು ಕೇಳಿ ಇಷ್ಟು ಬೇಕೇ ಕೌರವೇಶ್ವರ ಆ ನಿನ್ನ ಶತ್ರುಗಳಾದ ಪಾಂಡವರಿಗೆ ಅನ್ನುವಷ್ಟರಲ್ಲಿ ಆಗಮನವಾಯಿತು ನಾನು ಮಾಡಿದ ಯುಕ್ತವೇ ಶಕುನಿ ಚಿಂತೆ ಏಕೆ ಕೌರವೇಶ್ವರ ಜಯದ್ರಥ ಕೃತೋನ್ಮಾದಿಗಳು ಸೈನ್ಯ ಸಮೇತರಾಗಿ ನಿನ್ನ ಸಹಾಯಕ್ಕೆ ಬಂದರೆಂದು ದೂತನು ಸಮಾಚಾರವನ್ನು ತಂದನಲ್ಲವೇ ನಾನು ಆ ದಿನ ದ್ವಾರಕೆಗೆ ಹೋಗಿದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು ಆದರೆ ನಾನು ಅವನ ಮಾತನ್ನು ನಿರಾಕರಿಸಿದನಲ್ಲ ಮಾವ ಕೃಷ್ಣನು ಕ್ಷತ್ರಿಯದ ಜಾತಿಯ ಪರಮವೈರಿ ಅವನ ಮಾತುಗಳು ಪರಿಗ್ರಹಯವಲ್ಲ ಸಹೋದರ ನಾಳಿನ ಪ್ರಾತಃಕಾಲ ನಮ್ಮ ಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವಂತೆ ಧ್ವಜ. ಏನು ಕೃಷ್ಣನು ಹಸ್ತಿನಾವತಿಯಲ್ಲಿ ಬಹಳ ಸಂತೋಷ. ಹೋಗು ತಮ್ಮ ಹೋಗು, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು.
ಅವನಾಗಲೇ ನಮ್ಮ ಪ್ರಸಾದವನ್ನು ದಾಟಿ ಆ ದರಿದ್ರನು ವೇದಗಳ ಮೂಕ ಜಾಪನೆಯನ್ನು ಆಶ್ರಯಿಸುವಂತೆ ಎಷ್ಟೊಂದು ಅವಹೇಳನ ಅಣ್ಣ, ಎಷ್ಟೊಂದು ಅವಹೇಳನ. ಸಹೋದರ, ಅವ ಹೇಳಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತ ಪರಾಧೀನನು. ವಿದುರನಂತ ಭಕ್ತರು ಆತನಿಗೆ ಮತ್ತಾರಿರುವರು. ಈ ದಿನ ಭಕ್ತರ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನೀನು ಚಿಂತಿಸಬೇಡ. ಹೋಗು ತಮ್ಮ, ಹೋಗು. ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಆ ಗೊಲ್ಲನಿಗೆ ಅತಿಥಿ ಸತ್ಕಾರ ನನಗೊಪ್ಪದು, ನನಗೊಪ್ಪದು, ನನಗೊಪ್ಪದು. ಈ ನೇರಳು ಆ ಕೃಷ್ಣ ಸಂಧಾನಕ್ಕೆ ಸಂಬಂಧಿಸಿ ರಾಜ್ಯವನ್ನು ಕೊಟ್ಟೆಯವರೇ, ನಮ್ಮಗಳ ವಿನಾಶಕ್ಕೆ ನೀನೇ ಕಾರಣವಾಗುವೆ. ಎಚ್ಚರ ಅಣ್ಣ, ಎಚ್ಚರ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಕುಟುಂಬದ ಮೂಲವ ತಿಳಿಯುವುದ ಕಥನವೇ. ಕುಟುಂಬದ ಮೂಲವ ತಿಳಿಯುವುದ ಕಥನವೇ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಗೋಕುಲವ ವಿನಾಶವಾಗುವ ಕಾಲವು ಬಂದಿರುವುದ ಎಚ್ಚರಿಕೆ. ಗೋಕುಲವ ವಿನಾಶವಾಗುವ ಕಾಲವು ಬಂದಿರುವುದ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಕೃಷ್ಣನಿಗೆ ಅತಿ ಸತ್ಕಾರ ನನಗೊಪ್ಪದು, ನನಗೊಪ್ಪದು, ನನಗೊಪ್ಪದು. ಅಯ್ಯೋ, ಹೊರಟೇ ಹೋದನಲ್ಲ. ನೋಡಿದೆಯಾ ಮಾವ, ಮದಗಜಗಳೆಷ್ಟಿದ್ದರೂ ಸಿಂಹಕ್ಕೆ ಸರಿಸಾಟಿಯಾಗಬಲ್ಲರೆ? ಸಾಟಿಯಾಗಬಲ್ಲದೆ. ಎಷ್ಟೇ ಆದರೂ ಅವರು ತಮ್ಮ ಸಹೋದರರಲ್ಲ ಅಲ್ಲವೇ ಮಾವ? ಈಗೇನು ಮಾಡುವುದು? ಕೃಷ್ಣನನ್ನು ಸಂಧಾನಕ್ಕೆ ಸಮ್ಮತಿಸಲು ಅಥವಾ ಯುದ್ಧವೇ ಸಿದ್ಧವೆಂದು ಪರಿಗಣಿಸಲು? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಹಾಗಿದ್ದರೆ ಕುರು ಸಾರ್ವಭೌಮನ ವೈಭವವನ್ನ ತೃಣೀಕರಿಸಿ ಆ ದರಿದ್ರನಾದ ವಿದುರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದನೆ. ಪ್ರಾರಂಭದಲ್ಲಿಯೇ ಸಹಿಸಲಾಗದ ಅಪಮಾನ, ಭಕ್ತಿ ವೈರಾಗ್ಯಗಳಿಂದ ವಂಚಿತನಾಗಿ ಈ ಅಪಮಾನವನ್ನು ನೀನು ಹೇಗೆ ಸಹಿಸುವೆ ದುರ್ಯೋಧನ? ಹೇಗೆ ಸಹಿಸುವೆ? ಕೃಷ್ಣನಲ್ಲಿ ನಿನಗಿಷ್ಟೊಂದು ದ್ವೇಷವೇಕೆ ಶಕುನಿ? ಕೃಷ್ಣ ಅವನೊಬ್ಬ ಕಪಟಿ, ವಂಚಕಿ, ಮಾಯಾವಿ, ಜೊತೆಗೆ ನಾರಿ ಚೋರ. ಭರತ ವರ್ಷದಲ್ಲಿ ಕ್ಷತ್ರಿಯನ್ನು ನಿರ್ಮೂಲನೆ ಮಾಡಬೇಕೆಂದೇ ಅವನು ಅವತರಿಸಿರುವನು. ಕೇಳು, ಜರಾಸಂಧ, ಶಿಶುಪಾಲ ಇವರು ನಿನಗೆ ಎಂಥ ಮಿತ್ರರಾಗಿದ್ದರು? ಹೌದೌದು, ಬಹು ಮಿತ್ರರಾಗಿದ್ದರು ಮಾವ. ಅಲ್ಲವೇ? ಕಾರಣವಿಲ್ಲದೆ ಸಂಹಾರ ಮಾಡಿದನು. ಕಂಸನನ್ನು ಒದಿಸಿ ಅರುಳು ಮರುಳು ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕುಳ್ಳರಿಸಿ ಸಹೋದರನನ್ನು ಸುರಪಾನದಿಂದ ಪ್ರಮತ್ತರನ್ನಾಗಿ ಮಾಡಿಸಿ ರಾಜಲಕ್ಷ್ಮಿಯನ್ನು ತನ್ನ ವಶಪಡಿಸಿಕೊಂಡಿರುವನು. ಇಂಥವನಿಗೆ ಮನ್ನಣೆ ಕುರುರಾಜ, ಮನ್ನಣೆ. ಹಾಗಾದ್ರಿ ನನ್ನನ್ನು ಏಕೆ ದ್ವಾರಕೆ ಕಳಿಸಿದೆ ಶಕುನಿ? ಆ ನಂದ ಗೋಪಾಲ ಮನೆಯ ಬಾಗಿಲಲ್ಲಿ ಭಿಕ್ಷೆಯನ್ನು ಬೇಡುವುದು ಈ ದುರ್ಯೋಧನಿಗೆ ಉತ್ತಮವಾದ ಕಾರ್ಯವೇ? ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ. ಏನಾ ಉದ್ದೇಶ? ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತು ಬಳಿಕಾದರೊಡನೆ ಸರಸವಾಡಬಹುದಲ್ಲವೇ? ಅಲ್ಲವೇ ಮಾವ? ಕೃಷ್ಣನಿಗಿಂತ ವಿಜಯೋನ್ಮತ ಯಾದವ ಸೈನ್ಯವು ನಿನಗೆ ಅತಿ ಅವಶ್ಯವಾಗಿತ್ತು. ಅದಕ್ಕೆ ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ಸಂಹಾರ ಮಾಡುವ ಸುಯೋಗವು ಈಗ ನಿನಗೆ ಬಂದೊದಗಿರುವುದು.
ಒಂದು ವೇಳೆ ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ ನೀನು ಆ ಸಹಾಯವನ್ನು ನಿರಾಕರಿಸಬೇಕಾಗಿತ್ತು. ಶಕುನಿ, ಏಕೆಂದರೆ ನನಗೆ ನೀನು ಬೇಡ, ನಿನ್ನ ಅಕ್ಷೋಹಿಣಿ ಸೈನ್ಯವೇ ಸಾಕು ಎಂದು ನಿಸ್ಸಂಕೋಚವಾಗಿ ಹೇಳಬೇಕಾಗಿತ್ತು. ಆದರೆ ಸಮಯಕ್ಕೆ ಸರಿಯಾಗಿ ಆ ಅರ್ಜುನನು ಆ ಉಭಯ ಸಂಕಟದಿಂದ ನಿನ್ನನ್ನು ಉದ್ಧಾರ ಮಾಡಿದನು. ಕೌರವೇಶ್ವರ, ಉದ್ಧಾರ ಮಾಡಿದನು. ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಆ ಪಾಂಡವನ ಹಿಂಸಿಸಬೇಕಾಗುವುದಲ್ಲ ಶಕುನಿ. ಈ ನನ್ನ ಸೋದರನಿನ ಬಾಯಲ್ಲಿ ಪಾಪಕರ್ಮಗಳ ವಿಮರ್ಶೆ. ಇಲ್ಲಿ ನೋಡು ದುರ್ಯೋಧನ, ಇಲ್ಲಿ ನೋಡು, ಇವನು ಕೃಷ್ಣ, ಇವರು ಪಾಂಡವರು. ಎರಡು ದೇಹಗಳ ಒಂದೇ ಆತ್ಮವಿದ್ದಂತೆ ಪಾಂಡವರನ್ನು ಕೃಷ್ಣನಿಂದ ಬೇರ್ಪಡಿಸಲಾಗದು. ಅದೇಕೆ? ಏಕೆಂದರೆ ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು ಇರಬಹುದು. ಒಂದು ವೇಳೆ ನೀನೇನಾದರೂ ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಿ ಆ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟಿದ್ಯಾದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ. ಬಿಡಯ್ಯ, ಮತ್ತೇನಯ್ಯ? ಪಗಡೆಯಾಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿದ್ದ ಅವರ ಹಕ್ಕು ನಷ್ಟವಾಯಿತು. ಪುನಃ ಅದನ್ನು ಅವರು ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿಯ ರಾಜ್ಯಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಜಲಿಯಲ್ಲಿಡುವುದು ನಿನಗೆ ಉಚಿತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಇಲ್ಲವಾದರೆ ಮತ್ತೆ ಕಾಡಿಗೆ ಹೋಗಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿ ಏಕಯ್ಯ ಅಲ್ಲವೇ? ದೇಹಿ ಎಂದು ನಿಜ ಮಾವ, ಪಾಂಡವರಿಗೆ ಯುದ್ಧವೇ ಹೊರತು ಸೂಜು ಮನೆಯಷ್ಟು ಭೂಮಿಯನ್ನು ಕೊಡಲಾಗುವುದಿಲ್ಲ. ಕೂಡದು ನನ್ನ ಸೋದರಳಿಯ. ಅಷ್ಟು ಮಾತ್ರವಲ್ಲ, ಸಂಧಿಯ ನೆಪದಿಂದ ಬಾರಿಗೋ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಶಾಸ್ತಿ ಆಗಲೇಬೇಕು. ಸೋದರಳಿಯ, ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು. ಏನ ಸಲಹೆ ಮಾವ? ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವೆನು ಮಾವ. ಯಾರು ನನ್ನೆದುರಿಸಬಲ್ಲವರು? ಯಾರು ನನ್ನೆದುರಿಸಬಲ್ಲವರು? ಈ ಧೀರ ಘನಶೂರ ಚಲದಂಕ ಮಲ್ಲನಿಗೆ ಅವನ್ಯಾರು ನನ್ನೆದುರಿಸಬಲ್ಲವರು? ಗಡ ನಡಗಿಸಿ ಪಾಂಡವರನು ಭರತಿ ಆಳುವೆ ಭರತ ಕಂಡವ. ಗಡ ನಗಿಡಿಸಿ ಪಾಂಡವರನ್ನು ಭರತಿ ಆಳುವೆ ಭರತ ಕಂಡವ. ಅದಮ ಪಾಂಡವರ ಮದವನು ಮುರಿದು ರಣದೊಳು ದುರುಳರ ಶಿರವನ್ನು ಕಡೆಯುವೆ. ಯಾರು ನನ್ನೆದುರಿಸಬಲ್ಲವರು? ಈ ಧೀರ ಘನಶೂರ ಚಲದಂಕ ಮಲ್ಲನಿಗೆ ಅವನಾರು ಇವನೆದುರಿಸಬಲ್ಲವನು?
ಮಾವ, ದುರ್ಯೋಧನ, ನಿನ್ನ ಸಲಹೆ ಹೊರತಾಗಿ ನಾನು ಬೇರೆ ಏನನ್ನು ಮಾಡುವುದಿಲ್ಲ. ನಡೇಶಗ್ನಿ ಹೋಗೋಣ. ನಡೇ ದುರ್ಯೋಧನ, ನಡೇ ಮಾವ, ನಡೇ ಸಾರ್ವಭೌಮ, ನಡೇ ಕೌರವೇಶ್ವರ, ನಡೆ ನಡೆ ನಡೆ. ಹೋಗೋ ಹುಟ್ಟು ಕುರುಡನ ಮಗನೇ, ಹೋಗು. ಇನ್ನು ಮುಂದೆ ಈ ಶಗುನಿಯ ಒಂದೇ ಒಂದು ರೂಪವನ್ನು ಮೆರೆಸುವೆನು. ಈ ಗಾಂಧಾರ ತುಂಡು ಸೇನಿನ ಸರ್ಪವಾಗಿ ಅರ್ಜುನನ ಧ್ವಜದಲ್ಲಿ ಪಟ ಪಟ ನಾರಾಡಿ ಚೀರಾಡುವ ನಿಮ್ಮಗಳ ದೇಹಗಳನ್ನು ನೋಡಿ ನಕ್ಕು ನಲಿಯುತ್ತೇನೆ. ಹೇ ಕೌರವ, ನಿನ್ನ ಕಲ್ಲು ಬಳ್ಳಿಗಳನ್ನೇ ನನಗೆ ಮಾಲೆಯಾಗಿ ಧರಿಸಿ ನಿನ್ನ ಮೂಳೆ ಮಾಂಸಗಳನ್ನು ದರ್ಪ ಧಾರಣೆ ಮಾಡಿ ನಿನ್ನ ಸಹೋದರ ರಾಶಿ ಮಾಂಸಗಳನ್ನು ಭೂತ ಪ್ರೇತ ಪಿಶಾಚಿಗಳಿಗೆ ಅರ್ಪಿಸಿ ಸತ್ತ ನನ್ನ ಸಹೋದರರ ಆತ್ಮಕ್ಕೆ ಶಾಂತಿಯನ್ನು ಕೋರುವೆನು, ಶಾಂತಿಯನ್ನು ಕೋರುವೆನು. ಸಹೋದರರೇ, ತಂದೆಯೇ, ಸಹೋದರ, ಅಲ್ಲಿಯ ಬರಬೇಕು ಈ ಭೂಮಿ ಬಾಯಿ ಬಿರಿಯಲಿ. ಆಕಾಶದಲ್ಲಿರುವ ನಕ್ಷತ್ರಗಳು ತಲೆಗೆರೆಗಳಂತೆ ಉದುರಲಿ. ಎಂದಿಗೆ ಈ ನಿನ್ನ ಕುರುವಂಶ ಸಂಪೂರ್ಣವಾಗಿ ನಾಶ ಹೊಂದುವುದೋ ಅಂದೇ ಈ ಶರೀರಕ್ಕೆ ಶಾಂತಿ, ನೆಮ್ಮದಿ, ಈ ದೇಹಕ್ಕೆ ವಿಶ್ರಾಂತಿ. ಅಧಿಕಾರ, ಏ ಕೌರವ, ಅಧಿಕಾರ ಅಧಿಕಾರ ಎಂದು ನೆನೆಯುತ್ತಿರುವೆನೋ ಮೂಢ. ಇನ್ನೆಷ್ಟು ದಿನವೋ ಈ ನಿನ್ನ ಅಧಿಕಾರ? ಅಧಿಕಾರ ಅಧಿಕಾರ ಈ ಅಧಿಕಾರ ನನಗೆಂದು ಕೊಪ್ಪಿ ಮೆರೆಯುವೆ. ಈ ಮನೆಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ಮೂರ್ಖ ನಾನು ನೋಡುವೆ. ಅಧಿಕಾರ ಈ ಅಧಿಕಾರ ಕೊಪ್ಪಿ ಮೆರೆಯುವೆ. ಈ ಮನೆಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ಮೂರ್ಖ ನಾನು ನೋಡುವೆ. ಅತಿಯಾಸೆ ತಿನ್ನುವುದು ನಿನ್ನ ಮನದಲ್ಲಿ. ಕೌರವ, ಅತಿಯಾಸೆ ತಿನ್ನುವುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಕೈಯುವುದಿದೆ ನನ್ನ ಮನದಲ್ಲಿ. ಕೌರವ, ನಿನ್ನ ಕುಲನಾಶ ಕೈಯುವುದಿದೆ ನನ್ನ ಮನದಲ್ಲಿ. ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ. ಕೌರವ, ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಕೈಯುವುದಿದೆ ನನ್ನ ಮನದಲ್ಲಿ. ನಿನ್ನ ಕುಲನಾಶ ಕೈಯುವುದಿದೆ ನನ್ನ ಮನದಲ್ಲಿ. ಅದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ. ಕೌರವ, ಅದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಕೌರವ, ಅಧಿಕಾರ ಈ ಅಧಿಕಾರ ನನಗೆ
ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡಿದೆ, ಪಾಪಿ ನಾನು ನೋಡಿದೆ, ನೀಚ ನಾನು ನೋಡಿದೆ, ಮೂರ್ಖ ನಾನು ನೋಡುವೆ. ದೂರದನ್ನುವ ಎಡಿದು ನಿಲ್ಲುವ ವೀರಪಾತನೋ, ದೂರದನ್ನುವ ಎಡಿದು ನಿಲ್ಲುವ ವೀರಪಾತನೋ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂರಕರ್ಣನೋ. ಅಯ್ಯೋ ಪಾಪ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂರಕರ್ಣನೋ, ಸಿಡಿದದ್ದು ನಿಲ್ಲುವನು ಭೀಮಸೇನನೋ. ಸಿಡಿದದ್ದು ನಿಲ್ಲುವನು ಭೀಮಸೇನನೋ. ಕನಕದೆಯಿಂದ ಹೊಂದ ಮುಂದ ತುಂಡುಗೈವನು, ಕನಕದೆಯಿಂದ ರುಂಡ ಮುಂದ ತುಂಡುಗೈವನು. ಅದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ ಕೌರವ, ಅದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ನಮ್ಮನ ತಪ್ಪ. ಕೌರವ, ಅಧಿಕಾರ, ಈ ಅಧಿಕಾರ ನನ್ನದೆಂದು ಒಪ್ಪಿಕೊಂಡಿದೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡಿದೆ, ಪಾಪಿ ನಾನು ನೋಡಿದೆ, ನೀಚ ನಾನು ನೋಡಿದೆ, ಮೂರ್ಖ ನಾನು ನೋಡಿದೆ.